ರೈಟ್ ಸರ್, ನಿಮ್ಮ ಈ ಸ್ಟೋರಿಗೆ ನಿಮಗೆ ಸಾಥ್ ಕೊಟ್ಟವರು ನಿಮ್ಮ ಡ್ರೈವರ್ಸು, ನಿಮ್ಮ ಎಂಪ್ಲಾಯೀಸು, ನಿಮ್ಮ ಟೆಕ್ನಿಷಿಯನ್ಸು, ಎಲ್ಲರೂ ನಿಮ್ಮ ಸಂದೇಶ ಕಳಿಸ್ಬೇಕು ಅಂತ ಆಸೆ ಪಟ್ಟಿದ್ದಾರೆ. ಅವರೆಲ್ಲ ಸೇರಿ ನಿಮಗೊಂದು ಟ್ರಿಬ್ಯೂಟ್ ಕೊಟ್ಟಿದ್ದಾರೆ ನೋಡಿ. ನಮಸ್ಕಾರ ಸರ್. ನಮಸ್ಕಾರ ಸರ್. ನಮಸ್ಕಾರ. ನಮ್ಮ ವಿಆರ್ಎಲ್ ಕಂಪನಿಯಲ್ಲಿ ನಮ್ಮ ಸಂಕೇಶ್ವರ ಸಾಹೇಬರವರು ನಮ್ಮ ಎಲ್ಲರನ್ನು ಅತಿ ಒಂದೇ ಸಮನಾಗಿ ನೋಡಿಕೊಳ್ಳುತ್ತಾರೆ. ಎಂಪ್ಲಾಯ್ಸ್ಗೆ ಕಷ್ಟ ಬಂದರೆ ಚೆನ್ನಾಗಿ ಹೆಲ್ಪ್ ಮಾಡ್ತಾರೆ. ಆಮೇಲೆ ಎಲ್ಲ ವರ್ಕರ್ಸ್ ಹತ್ರ ಹೋಗಿ ಮಾತಾಡ್ತಾರೆ. ನೇರವಾಗಿ ವರ್ಕರ್ಸ್ಗೆ ಯಾವುದೇ ಒಂದು ಸಮಸ್ಯೆ ಬಂದರೂ ಅದನ್ನು ಸರಿಯಾಗಿ ಬಗೆಹರಿಸ್ತಾರೆ. ಈ ಕಂಪನಿ ಬಂದಿಂದ ನಮ್ಮ ಎಲ್ಲರೂ ಮಕ್ಕಳು ಒಳ್ಳೆ ಮಕ್ಕಳಿಗೆ ವಿದ್ಯಾಭ್ಯಾಸ ಕಲಿಸ್ಲಿಕ್ಕೆ, ನಮ್ಮ ಹೊಟ್ಟೆ ಜೀವನ ಸಾಕ್ಲಿಕ್ಕೆ ಒಳ್ಳೆ ಒಂದು ನೆಮ್ಮದಿಯನ್ನು ಕೊಟ್ಟಿದೆ. ಕೆಳಹಂತದಿಂದನೇ ಅವರು ಇಲ್ಲಿಯವರೆಗೆ ಬೆಳೆದಿದ್ದು ಗದಗ ಜಿಲ್ಲೆಗೇನೆ ಅದು ತುಂಬಾ ಹೆಮ್ಮೆಯ ವಿಷಯ ಆಗಿದೆ. ಅಷ್ಟೇ ಅಲ್ಲದೇ ನಮ್ಮ ಒಂದು ಭಾರತ ದೇಶಕ್ಕೇನೆ ಅವರೊಂದು ಕೊಡುಗೆ ಆಗಿದ್ದಾರೆ ಅಂತಂದ್ರೆ ನನಗೆ ಅದು ತಪ್ಪಾಗ್ಲಿಕ್ಕಿಲ್ಲ ಅಂತ ಅನಿಸ್ತದೆ. ಟೈಮ್ ಮ್ಯಾನೇಜ್ಮೆಂಟ್ ಅನ್ನೋದು ನಿಮ್ಮಿಂದ ನಾನು ತುಂಬ ಕಲ್ತಿದ್ದೀನಿ. ಒಂದ್ಸಲ ನಾವು ಒಂದು ಇನ್ಸಿಡೆಂಟ್ ನಡೀತು, 3 ನಿಮಿಷ ನಾನು ಲೇಟ್ ಆಗೋದು ಕೇಳಿದ್ರಿ, ಎಂದು ಪ್ರಭು 3 ನಿಮಿಷದಿಂದ ನಿಮ್ಮನ್ನೇ ಕಾಯ್ತಾ ಇದ್ದೀನಿ ಇದ್ರಿ ನೀವು. ನನಗೆ ಆಶ್ಚರ್ಯ ಆಗಿಬಿಡ್ತು. ಆದರೂ ಅಲ್ಲಿ ಪಕ್ಕದಲ್ಲೇ ನಿಂತಿದ್ದೆ ನಾನು, ಬೇರೆ ದೊಡ್ಡ ಮನುಷ್ಯರ ಜೊತೆಯಲ್ಲಿ ನೀವು ನಿಂತಿದ್ರಿ, ಅವ್ರು ದೊಡ್ಡ ಮನುಷ್ಯನ ಪಕ್ಕಕ್ಕಿಟ್ಟು ಕರೆದ್ರಿ, ನಿಮಗೆ ನಾನು ಟೈಮ್ ಕೊಟ್ಟಿದ್ದೀನಿ ನೀವು ಬರಬೇಕು ಅಂತ. ಸರ್, ನೀವು ಇಷ್ಟು ವರ್ಷ ಕಷ್ಟಪಟ್ಟು ಇಷ್ಟು ದೊಡ್ಡ ಎಂಪೈರ್ ಕಟ್ಟಿದ್ದಕ್ಕೆ ನಮಗೆಲ್ಲರಿಗೂ ಹೆಮ್ಮೆ ಇದೆ. ಆದರೆ ನಾನು ಎಲ್ಲ ಸಂಸ್ಥೆ ಸಂಬಂಧಿ ವತಿಯಿಂದ ನಾ ಭಗವಂತನಲ್ಲಿ ಏನು ಪ್ರಾರ್ಥನೆ ಮಾಡ್ಕೋತೇನೆ ಅಂದ್ರೆ, ಇನ್ನೂ ಈ ನಮ್ಮ ಸಂಸ್ಥೆ ಉತ್ತರೋತ್ತರವಾಗಿ ಬೆಳೆಯಲಿ ಎಂದು ಪ್ರಾರ್ಥಿಸುತ್ತೇನೆ. ಶಾಲೆಯನ್ನು ಹೆಚ್ಚಿಗೆ ಕಲಿದೆ ಇದ್ದರೂ ಕೂಡ ಈ ಕಂಪನಿಯಲ್ಲಿ ನಮಗೆ ಕೆಲಸ ಕೊಟ್ಟು ಹೀಗಾಗಿ ಅವರು ನಮಗೆ ಒಳ್ಳೆಯ ಒಂದು ದಾರಿಯಲ್ಲಿ ನಡೆಸುತ್ತಿದ್ದಾರೆ. ಇದೇ ರೀತಿ ಅವರು ನಮಗೆ ಅನ್ನದಾತರಾಗಿ ನಮ್ಮ ಹಿಂದೆ ಇರುವಂಥ ಎಲ್ಲ ಕುಟುಂಬದ ಸದಸ್ಯರಿಗೂ ತುಂಬ ಊಟ ಮಾಡುವ ಶಕ್ತಿಯನ್ನು ನೀಡಿದ್ದಾರೆಂದು ನಾವು ಅವರಿಗೆ ವಂದಿಸುತ್ತಾ 2 ಮಾತುಗಳನ್ನು ಮುಗಿಸ್ತಾ ಇದ್ದೆ. ನಿಮ್ಮ ವಿಆರ್ಎಲ್ ಎಂಪ್ಲಾಯೀಸ್ ನಿಮ್ಮ ಬಗ್ಗೆ ಏನು ಹೇಳಿದ್ದಾರೆ ಕೇಳೋಣ. ನಮಸ್ಕಾರ ಸರ್. ನಮಸ್ಕಾರ ಸರ್. ನಮಸ್ಕಾರ ಸರ್. ಡಾಕ್ಟರ್ ವಿಜಯ ಸಂಕೇಶ್ವರ ಅವರು ಶ್ರಮಜೀವಿಗಳು, ಶ್ರದ್ಧೆ ಹಾಗೂ ಸಮರ್ಪಣಾ ಭಾವದಿಂದ ಕಾರ್ಯನಿರ್ವಹಿಸುವವರು, ಕಾಯಕವೇ ಕೈಲಾಸವೆಂದು ನಂಬಿ ಅದನ್ನು ಕಾರ್ಯಗೊಳಿಸುತ್ತಿರುವವರು. ಆದ್ದರಿಂದಲೇ ಅವರು ಈ ಒಂದು ಲಾರಿಯಿಂದ ಹಿಡಿದು ಈ ಬೃಹತ್ ಸಾಮ್ರಾಜ್ಯ ವಿಜಯಾನಂದ ಸಾಮ್ರಾಜ್ಯವನ್ನು ಕಟ್ಟಿದವರು. ಸಾಹೇಬರ ಪರಿಚಯ ನನಗೆ ಸದನ 30 ವರ್ಷದಿಂದ ಇದೆ. ಆವಾಗ ಅವರ ಹತ್ರ ಸದನ 15 ಗಾಡಿ ಇತ್ತವರು. ಆದರೆ ಅದರಲ್ಲಿ ನೋಡಿದ್ರೆ ನಾವು 15 ಗಾಡಿಯಿಂದ ಆ 9 ವರ್ಷಕ್ಕೆ ಅವರು ಸಾಧಾರಣ 400 ಗಾಡಿ ತನಕ ಬಂದವರು. ಅಷ್ಟು ಫಾಸ್ಟ್ ಗ್ರೋತ್ ಆಗಿತ್ತು. ಆಮೇಲೆ ಈ ಒನ್ ಕಂಪನಿಯಲ್ಲಿ ಹೀ ಟೇಕ್ಸ್ ಕೇರ್ ಆಫ್ ಆಲ್ ದ ಎಂಪ್ಲಾಯೀಸ್ ಬಗ್ಗೆ, ಎಲ್ಲದರ ಬಗ್ಗೆ ವಿಚಾರ ಮಾಡ್ತಾರೆ. ಅವರು ಪರ್ಸ್ನಲಿ ಒಂದು ಏನು ಪ್ರಾಬ್ಲಮ್ ಇತ್ತಂದ್ರೆ ಅದ್ರ ಬಗ್ಗೆನೂ ಕೇರ್ ತಗೊಂಡು ಎಷ್ಟು ಸಾಧ್ಯದ ಅವ್ರಿಗೆ ಏನು ಹೆಲ್ಪ್ ಮಾಡಬೇಕು ಅನ್ನೋದನ್ನು ವಿಚಾರ ಮಾಡಿ ಎಲ್ಲರಿಗೂ ಹೆಲ್ಪ್ ಮಾಡ್ತಾರೆ. ಈವನ್ ವರ್ಕ್ ಲೋಡು ಅನ್ನೆಸರಿ ಪ್ರೆಷರ್ ಹಾಕೋದಲ್ಲ, ಒಂದು ಫ್ರೆಂಡ್ಲಿ ಇರೋದ್ರಿಂದ ಎಲ್ಲರೂ ವಿತ್ ಇಂಟ್ರೆಸ್ಟ್ ಇಂದ ಅವ್ರ ಜೊತೆ ವರ್ಕ್ ಮಾಡ್ಲಿಕ್ಕೆ ಬಹಳ ಹೆಮ್ಮೆ ಅನಿಸುತ್ತೆ. ಇನ್ಸ್ಪಿರೇಷನ್ ಕೊಡ್ತಾರೆ. ಆ ದೃಷ್ಟಿಯಿಂದ ಐ ಫೀಲ್ ದಟ್ ಐ ಶುಡ್ ವರ್ಕ್ ಮೋರ್ ಅಂತ ಹೇಳಿ.